ಗವನ ಉರುವವ ಎತ್ತೈನ ಮಕ್ಕವ ಇಬ್ಬ ದೈವ ಪಿರಿವಿಗಳೇ. ಗೋವರ್ಧನ ಮಲೆಗ ಇತ್ತ ಒಂದು ಬಾಕಿ ಎತ್ತ ಸಿಕ್ಕಿತು. ಶ್ರೀಕೃಷ್ಣರು ಇಯ್ಯು ಜನ ಉರುಕುದು ಸಂತು ತನ್ನ ಸಿನ್ನುಕುಟ್ಟಿ ಬೆರಳಿನೊಗೆ ತೂಕುದುಗ. ಇದನ್ನು ಅರುವುದು ಅಂದಲೆ ಗೋವರ್ಧನ ಮಲೆ ಬ್ರಜಭೂಮಿನೋಗೆ ಅಡುದುಗ ಮುಂದಾಡು ಸತ್ಯಯುಗನೋಗೆ ಇಮಯ ಮಲೆಯ ಅಟ್ಟ ದ್ರೋಣಾಚಲಾಂಬ ದೈವೀಗ ಮಲೆ ತನ್ನ ಶಕ್ತಿನೋಗೆ ಒಂದು ಪುನ್ನ ಮಲೆಯ ಉರುವಾಕಿತ್ತು. ಅದು ಸುಮೇರ ಮಲೆಗೆ ನಡುವೆ ಅಟ್ಟುತ್ತು. ಅದು ಅಪ್ಪರ ಪಸುಂದ ಅಟ್ಟುತ್ತು. ಇಲ್ಲಿಯ ದೇವಲೋಕವಾಸಿಗಳು ದೇವರುಗಳೆಲ್ಲ ಇದ್ದರು. ಎಲ್ಲಿ ನೋಡಿಯಲ್ಲಿಯೂ ಹೂತೋಟ ಪಸುಂದಾನ ಮರ ಅಟ್ಟುತ್ತು. ಅಪ್ಪರ ವರ್ಷಗಿಂದಾಡು ಸತ್ಯಯುಗನೋಗೆ ಸಪ್ತಋಷಿಯ ಇದ್ದ ಪುಲಸ್ತ್ಯ ಮಹರ್ಷಿ ಈ ಗೋವರ್ಧನ ಮಲೆಯ ಆಡುವ ಹೂತೋಟ ಸೋಕ್ಸೋಕಾನ ಮರವ ಹರಿದೋಪ ಹಳ್ಳವ ಸಿಂಗರವ ಆಡುವ ಕೊಗೆ ಎಲ್ಲವ ನೋಡಿ ಅಪ್ಪರ ಸಂತೋಷ ಪಟ್ಟರು. ಈ ಒಂದು ಮಲೆ ಎಲ್ಲಾಗೂ ಮುಕ್ತಿಯ ಕೊಡುವ ಶಕ್ತಿ ಅಡದೆ ಎಂದು ಉಣರ್ದ ಮಹರ್ಷಿ ದೊಡ್ಡ ಮಲೆಯ ಆಡುವ ದ್ರೋಣಾಚಲ ರಾಜ ಮಲೆ ಸಾರಿ ಹೋಗಿ ಕೈ ಮುಗಿದು ಹೇಗಿದ್ರು, ಏ ದ್ರೋಣಾಚಲ ರಾಜ ಮಲೆಯೇ, ನಾ ಪುಲಸ್ತ್ಯ ಮಹರ್ಷಿ ಕಾಶಿಯಿಂದ ಬಂತಿದ್ದೆ. ಪಸುಂದ ಅಡುವ ಗೋವರ್ಧನ ಮಲೆಯ ನಾ ಕಾಸಿಗೆ ಎತ್ತಿನೋನೆ, ಅದುಗ ನಿಂಗೆ ಅನುಮತಿ ಬೇಕು. ಅಲ್ಲಿ ಹೋದಾಗ ಕುಳಿದು ಎಂಗಮಾಕೆ ಋಷಿಗಳೆಲ್ಲ ತವ ಮಾಡಾಕು ಅಂದರು. ಇದನ್ನ ಕೇತ ದ್ರೋಣಾಚಲ ಮಲೆ ತನ್ನ ಸಾರ ಆಡುವ ಆ ಕುನ್ನ ಗೋವರ್ಧನ ಮಲೆಯ ಎತ್ತ ಪಿರಿಂಜಿ ಇಬ್ಬುದೂನ್ನು ನೆನಚಿ ದುಃಖಪಟ್ಟಿತು. ಆಲಿಯೋ ಮಹರ್ಷಿ ಪುಲಸ್ತ್ಯರು ಒಳ್ಳಿತ್ತುಗಾಯ್ತಾ ಇದನ್ನ ಕೇತಾರ ಅಂದು ಉಣರ್ದು ನೆನಚಿ ಗೋವರ್ಧನ ಮಲೆಯ ಕಾಸಿಗ ತೂಕಿಂಡು ಒಪ್ಪುದುಗ ಒಪ್ಪಿತು. ಗಂಧನ ಗಮಲು ತೇತಲಿಯೂ ಹೋಗ ಬೇಸಿಲಿಯೂ ಹೋಗ. ಅದಾವುದು ಸಂದನವ ತೇತಲಿಯೂ ಗಮನುತ್ತ ಮೊರವ ಬೇಸಿಲಿಯೂ ಗಮನುತ್ತ. ಅದೇ ಮಾತೆ ತುಂಬಿದ ಗವನೋಗೆ ಭಕ್ತಿ ಮಾಡಿ ಮಕ್ಕಗ ಒಳ್ಳಿತ್ತು ಮಾಡುವಕ್ಕರ ಹೆಸರು ನೆನಪು ಎಂದು ಗಂಧದ ಗಮಲು ಮಾಕೆ ಬೀಸಿ ನಟ್ರ. ನಾಯಿಗ ಈ ತುಂಬಿದ ಗವದ ಸ್ವಾಮಿ ಗೋವರ್ಧನ ಮಲೆಯ ಪೂರ್ವೀಗ ಕಥೆಯ ನಾ ತೊಡರ್ದು ಹೇಗಿನೆ ತುಂಬ ಸಂತೋಷ. ಪೂರ್ಣ ಆಶೀರ್ವಾದ.